ಟೊಮೆಟೊ ಹಣ್ಣು ಈರುಳ್ಳಿ ಕುಯ್ತೀನಿ. ಏನಂದ್ರೆ ಕೊತ್ತಂಬರಿ ಹಾಕಿದ್ದೀನಿ, ತೆಂಗಿನಕಾಯಿ ಹಾಕಿದ್ದೀನಿ. ರೀ ಹೋಟ್ಲು ತಮ್ಮನಿ ನಾವು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಅನ್ಬಾರ್ದು ಕಣವ.
ಅಂದರೆ 100 ವರ್ಷ ಇರೋಂಗೆ ಆಯಸ್ ಬರ್ತದೆ ನನಗೆ. ಇದನ್ನ ನೋಡ್ಬಿಟ್ಟು ಇದನ್ನ ಮನೇಲಿ ಮಾಡ್ಕೊಂಡು ತಿಂದ್ರಪ್ಪ ಗಳ್ಸು ನೋಡಿ, ಆ ಮುಚ್ಚಿ ಮಾಡ್ಯದೆ, ಆ ಮುಚ್ಚಿ ಅಷ್ಟು ಚೆನ್ನಾಗಿ ತಿಂತಾದೆ, ಆ ಅಜ್ಜಿ ಮಾಡ್ಯದೆ, ಆ ಅಜ್ಜಿ ಮಾಡಿರೋದ ನೋಡ್ಕೊಂಡು ನೀವು ಮಾಡಿ ಒಂದು ದಿವಸ ತಿನ್ನೋಣ. ಒಂದು ದಿವಸ ತಿಂದ್ಬಿಟ್ರೆ ಉದ್ದಕ್ಕೂ ನಾವು ಅದನ್ನೇ ಮಾಡ್ಕೊಂಡು ತಿನ್ನೋಣ ಅಂತಾರೆ. ಹಂಗೆ ಮಾಡಿ ಕೊಡ್ರವ ಗಂಡು ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟರೆ ಚೆನ್ನಾಗಿರ್ತದೆ ಕಣವ. ಶಕ್ತಿ ಬರ್ತದೆ, ಎಲ್ಲ ಶಕ್ತಿ ಬರ್ತದೆ. ತುಪ್ಪ ಹಾಕ್ಯಳ್ರಿ, ಮೊಸರು ಹಾಕ್ಯಳ್ರಿ, ಚೆನ್ನಾಗಿರ್ತದೆ. ನೀವು ಹೋಟ್ಲೂಟ ತಿನ್ನೋದು, ಆ ಹೋಟ್ಲೂಟ ತಿಂದ್ಬಿಟ್ಟು ಹೋಟ್ಲೂಟ ತಮ್ಮನಿ ನಾವು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಅನ್ಬಾರ್ದು ಕಣವ. ಈ ಊಟ ತಿನ್ಬೇಕಂಡ್ರವ. ತಿಂದರೆ ಗಂಡು ಮಕ್ಳಿಗೆ ಒಳ್ಳೆಯದು, ಗಂಡು ಮಕ್ಳಿಗೆ ಎದೆನೋ ಒಳ್ಳೆಯದು, ಎಲ್ಲಕ್ಕೂ ಒಳ್ಳೆಯದು. ಒಂದು ದಿವಸ ಜುಮ್ಕ ಮಾಡ್ಕೊಂಡು ತಿನ್ನಿ, ನಮ್ಗೆ ಯಾವುದು ಬೇಡ, ಜುಮ್ಕದಾಗೆ ನಾವು ಊಟ ಮಾಡೋಣ. 3 ದಿವಸಕ್ಕೋಸ್ಕರ ಅದನ್ನೇ ತಿನ್ನೋಣ ಅಂತ ನಿಮ್ಗೆ ಇಷ್ಟ ಆಯ್ತದೆ, ಅದನ್ನು ತಿಂದ್ರವ. ಆರೋಗ್ಯನ ಚೆನ್ನಾಗಿ ಮಾಡಿಕೊಡ್ರಿ, ಆರೋಗ್ಯ ಕೆಡ್ಸ್ಕೊಂಬಾರ್ದು. ಇನ್ನು ಮಕ್ಳಿಗೆ ತಾಯಿಯಾಗಿರ್ಬೇಕು, ಮಕ್ಳಿಗೆ ತಂದೆಯಾಗಿರ್ಬೇಕು, ಮಕ್ಕಳನ್ನು ಮುಂದುವರ್ಸ್ಬೇಕು. ಅಷ್ಟು ಮಾಡ್ರವ. ನಿಮ್ಮ ಮನೆ ಔಷಧಿ ನೀವೇ ತಿನ್ನಿರಿ, ಆಸ್ಪತ್ರೆ ಔಷಧಿಗೆ ಹೋಗ್ಬೇಡ್ರಿ. ಮಾಡಿರಿ ಇದನ್ನು, ನೋಡೋಣ ಅದು ಯಾಕೆ ಆರೋಗ್ಯ ಚೆನ್ನಾಗಿರ್ತದೆ, ಚೆನ್ನಾಗಿರಲ್ಲ. ಆರೋಗ್ಯ ಸೂಪರಾಗಿರ್ತದೆ.